ಇವತ್ತು ನನ್ನ ಮುಂದೆ ನಮ್ಮ ಜಗತ್ತಿನ ಮೋಸ್ಟ್ ಅಫೋರ್ಡಬಲ್ ಫೋಲ್ಡಬಲ್ ಫ್ಲಿಪ್ ಫೋನ್ ಇದೆ. ಕೇವಲ 50,000 ರೂಪಾಯಿಗೆ ಲಾಂಚ್ ಆಗಿರುವಂಥ ಟೆಕ್ನೋ ಫ್ಯಾಂಟಮ್ ವಿ ಫ್ಲಿಪ್. ನಾನಂತೂ ಹೆವಿ ಎಕ್ಸೈಟ್ ಆಗಿದ್ದೀನಿ. ಹೈ, ನಾನು ಸಂದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ನಾನಿವತ್ತು ಈ ಫ್ಲಿಪ್ ಫೋನನ್ನು ಅನ್ಬಾಕ್ಸ್ ಮಾಡ್ತೀನಿ, ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಇಷ್ಟು ಕಡಿಮೆ ಬೆಲೆಗೆ ಈ ಫ್ಲಿಪ್ ಫೋನ್ನ ಪರ್ಚೇಸ್ ಮಾಡ್ಬೋದಾ ತಿಳ್ಕೊತೀರ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಈ ಸ್ಮಾರ್ಟ್ ಫೋನ್ ಬಾಕ್ಸನ್ನು ಓಪನ್ ಮಾಡಿ ಗಮನಿಸ್ತಾ ಇದ್ರೆ ಈ ಬಾಕ್ಸ್ ನಿಮಗೆ ಈ ರೀತಿ ನೋಡೋಕ್ಕೆ ಸಿಗ್ತಾ ಇದೆ. ತುಂಬ ಪ್ರೀಮಿಯಂ ಕ್ವಾಲಿಟಿಯ ಬಾಕ್ಸು, ಲೆದರಿ ಫಿನಿಷನ್ನು ಹೊಂದಿರುವಂಥ ಬಾಕ್ಸ್ ಆಯ್ತು. ಅದ್ರ ಮೇಲ್ಗಡೆ ವಿ ಅಂತ ಬರೆದಿದೆ. ಈ ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ನಮಗೆ ಡೈರೆಕ್ಟಾಗಿ ಈ ಒಂದು ಸ್ಮಾರ್ಟ್ ಫೋನ್ ನೋಡೋಕ್ಕೆ ಸಿಗ್ತಾ ಇರುವಂಥದ್ದು. ಫಸ್ಟ್ ಲುಕ್ಕಲ್ಲಿ ನೋಡೋದಕ್ಕೆ ನಾರ್ಮಲ್ ಫೋನ್ ಅಂತ ಅನ್ನಿಸ್ಬೋದು, ಇದನ್ನು ಆಮೇಲೆ ತೋರಿಸ್ತೀನಿ. ಇದ್ರ ಕೆಳಗಡೆ ಟೋಟಲ್ 3 ಬಾಕ್ಸ್ ಇದೆ. ಅದರಲ್ಲಿ ಒಂದು ಬಾಕ್ಸನ್ನು ಓಪನ್ ಮಾಡಿದ್ರೆ ಯೂಸರ್ ಮ್ಯಾನ್ಯುವಲ್, ಕ್ವಿಕ್ ಸ್ಟಾರ್ಟ್ ಗೈಡ್ ಮತ್ತು ವಾರಂಟಿ ಕಾರ್ಡ್ಗೆಲ್ಲ ಒಂದು ಸ್ಟಿಕ್ಕರ್ಸು, ಒಂದೇನೋ ಕಾರ್ಡ್ ಕೊಟ್ಟಿದ್ದಾರೆ, ಏನೋ ಸರ್ವಿಸ್ ಕಾರ್ಡ್ ಅಂತೆ. ಜೊತೆಗೆ ಬ್ಯಾಕ್ ಕವರ್ ಕೂಡ ಇರುವಂಥದ್ದು ನೋಡ್ತಾ ಇದ್ದೀರಾ. ಲಿಟ್ರಲಿ ಬೆಂಕಿ ಕ್ವಾಲಿಟಿಯ ಬ್ಯಾಕ್ ಕವರ್ ಆಯಿತಾ. ಫಿಂಗರ್ ಹೋಲ್ಡರ್ ಕೂಡ ನಿಮಗೆ ಸಿಗ್ತಾ ಇದೆ. ನಂಗೆ ಅನ್ನಿಸ್ದಂಗೆ ಇದೇ ಕ್ವಾಲಿಟಿಯ ಬ್ಯಾಕ್ ಕವರ್ನ ನೀವು ಹೊರಗಡೆ ಒಳಗೆ ಹೋದರೆ 1,000 ಹೇಳ್ತಾರೆ ಮಿನಿಮಮ್ ಆಯಿತಾ. ಸೂಪರ್ ಆಗಿದೆ. ಅದನ್ನು ಬಿಟ್ಟರೆ 45 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಕೊಟ್ಟಿದ್ದಾರೆ ಈ ಬಾಕ್ಸ್ ಒಳಗೆ, ಮತ್ತು ಸಿಮ್ ಎಜೆಕ್ಷನ್ ಪಿನ್ನು ಮತ್ತು USB Type-C ಚಾರ್ಜಿಂಗ್ ಕೇಬಲ್, ಒಂದೊಳ್ಳೆ ಕ್ವಾಲಿಟಿಯ ಕೇಬಲ್ ಇದಾಗಿದೆ. ಇದನ್ನು ಬಿಟ್ಟರೆ ಬೇರೆ ಸಹ ನಿಮಗೆ ಒಂದು ಬಾಕ್ಸ್ ಒಳಗೆ ಸಿಗ್ತಾ ಇಲ್ಲ. ಇನ್ನು ಡೈರೆಕ್ಟಾಗಿ ಸ್ಮಾರ್ಟ್ ಫೋನಿಗೆ ಬಂತು ಅಂತ ಅಂದರೆ ಈ ರೀತಿ ನೋಡೋಕ್ಕೆ ಸಿಗುತ್ತೆ. ಲಿಟ್ರಲಿ ಕಂಪ್ಲೀಟ್ಲಿ ಮೆಟಾಲಿಕ್ ಬಿಲ್ಡನ್ನು ಹೊಂದಿರುವಂಥ ಸ್ಮಾರ್ಟ್ ಫೋನ್. ಹಿಂಜ್ ಏನಿದೆ ಇದು ಸ್ಟೀಲಿಂದ ಆಗಿರುವಂಥದ್ದು, ಉಳಿದ ಫ್ರೇಮೆಲ್ಲ ಅಲ್ಯೂಮಿನಿಯಂ ಫ್ರೇಮ್ ಆಯಿತಾ. ಸಾಲಿಡ್ ಬಿಲ್ಡ್ ಅಂತ ಅನ್ಸುತ್ತೆ ಕೈಲಿ ಇಟ್ಕೊಂಡ ತಕ್ಷಣ. ಮತ್ತು ಹೊರಗಡೆ ಲೆದರಿ ಬ್ಯಾಕ್ ನಿಮಗೆ ಸಿಗ್ತಾ ಇರುವಂಥದ್ದು ಆಯಿತಾ. ಕಂಪ್ಲೀಟ್ಲಿ ಲೆದರ್, ಆ್ಯಕ್ಚುಯಲ್ ಒರಿಜಿನಲ್ ಲೆದರ್ನ ಇದಕ್ಕೆ ಯೂಸ್ ಮಾಡಲಾಗಿದೆಯಂತೆ. ಸೂಪರ್ ಪ್ರೀಮಿಯಮ್ ಅಂತ ಅನ್ಸುತ್ತೆ ಆಯಿತಾ. ಸೆಕೆಂಡ್ರಿ ಡಿಸ್ಪ್ಲೇ ಮೇಲೆ ಗ್ಲಾಸನ್ನು ಯೂಸ್ ಮಾಡಲಾಗಿದೆ. ಅವರೇ ಸ್ಕ್ರೀನ್ ಗಾರ್ಡನ್ನು ಕೂಡ ಹಾಕಿದರೆ ಹೆವಿ ಸ್ಮಡ್ಜಸ್ ಆಗುತ್ತೆ. ಒಂದು ಸಣ್ಣ ಡಿಸ್ಪ್ಲೇ, ವಾಚ್ ರೀತಿ ಒಂದು ಸಣ್ಣ ಡಿಸ್ಪ್ಲೇ ನಿಮಗೆ ಹೊರಗಡೆ ಸಿಗ್ತಾ ಇದೆ. 2 ಕ್ಯಾಮ್ರಾ ಇದೆ ಮತ್ತು ಕ್ವಾಡ್ LED ಫ್ಲ್ಯಾಶ್ ಕೂಡ ಸಿಗ್ತಾ ಇರುವಂಥದ್ದು. ಫ್ರಂಟಿಗೆ ಬಂತು ಅಂತ ಅಂದರೆ ಈ ರೀತಿ ಓಪನ್ ಮಾಡಿದ ತಕ್ಷಣ ಫ್ರಂಟಲ್ಲಿ ನಿಮಗೆ ಒಂದು ಪಂಚೋಲ್ ಕ್ಯಾಮ್ರಾ, ಬೆಜರೆಲ್ಲ ಹೆವಿ ಜಾಸ್ತಿ ಇದೆ. ಫ್ರಂಟಲ್ಲೂ ಕೂಡ ಫ್ಲ್ಯಾಶ್ ಕೊಟ್ಟಿದ್ದಾರೆ, ಒಂದು ಪ್ಲಸ್ ಪಾಯಿಂಟು. ಇಲ್ಲೂ ಕೂಡ ಸ್ಕ್ರೀನ್ ಗಾರ್ಡ್ ಹಾಕಿದ್ದಾರೆ, ಬಟ್ ಅದನ್ನು ತೆಗೆದುಬಿಟ್ಟು ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಎಷ್ಟೋ ಸಲ ತೆಗೆದುಬಿಟ್ರೆ ಡಿಸ್ಪ್ಲೇ ಆಡೋಗೋ ಚಾನ್ಸ್ ಇರುತ್ತೆ. ಒಟ್ಟಿಗೆ ಫ್ರಂಟಲ್ಲಿ ಅವರೇ ಒಂದು ಸ್ಕ್ರೀನ್ ಗಾರ್ಡ್ ಹಾಕಿದರೆ. ಹಿಂಜು ಏನಿದೆ ನೋಡಿ, ನಾನು ಸೌಂಡ್ ತೋರಿಸ್ತೀನಿ. ಕ್ಲೋಸ್ ಮಾಡಿದ ತಕ್ಷಣ ಈ ರೀತಿ ಒಂದು ಸ್ಯಾಟಿಸ್ಫೈಯಿಂಗ್ ಸೌಂಡ್ ಬರುತ್ತೆ. ಚೆನ್ನಾಗಿದೆ. ಒಂದು ಕೈಯಲ್ಲಿ ಓಪನ್ ಮಾಡೋದು ಸ್ವಲ್ಪ ಕಷ್ಟ. ಈಗ ಯೂಸ್ ಮಾಡ್ತಾ ಮಾಡ್ತಾ ಈ ಹಿಂಜು ಸ್ವಲ್ಪ ಲೂಸ್ ಆಗುತ್ತೆ. ಅದಾದಮೇಲೆ ನಂಗೆ ಅನ್ನಿಸ್ದಾಗ ಒಂದೇ ಕೈಲಿ ಹಿಂಗೆ ಓಪನ್ ಮಾಡ್ಬೋದು. ಒಟ್ಟಿಗೆ ಸದ್ಯಕ್ಕಂತೂ 2 ಕೈಯಲ್ಲೇ ಓಪನ್ ಮಾಡಬೇಕು ನಾವು. ಇನ್ನೂ ಈ ಫೋನಲ್ಲಿ USB Type-C ಪೋರ್ಟ್ ಇದೆ, ಹೆಡ್ಫೋನ್ ಜಾಕ್ ಇಲ್ಲ, ಮತ್ತು ಡ್ಯುಯಲ್ ಸಿಮ್ ಸ್ಲಾಟ್ ನಿಮಗೆ ಸಿಗ್ತದೆ. SD ಕಾರ್ಡ್ ಸ್ಲಾಟು ಸಿಗ್ತಲ್ಲ. ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಸೆನ್ಸಾರ್ ಕೊಟ್ಟಿದ್ದಾರೆ. ಇನ್ನು ಥಿಕ್ನೆಸ್ ಹೇಳಬೇಕು ಅಂತ ಅಂದರೆ ಕ್ಲೋಸ್ ಮಾಡಿದಾಗ ನಿಮಗೆ 15 mm ಥಿಕ್ನೆಸ್ ಬರುತ್ತೆ. ಓಪನ್ ಮಾಡಿದಾಗ 6.9 mm ಥಿಕ್ನೆಸ್ ಸಿಗ್ತಾ ಇದೆ. ಮತ್ತು ಒಂದು ಲೆವೆಲಿಗೆ ಲೈಟ್ ವೆಯ್ಟ್ ಕೂಡ ಇದೆ, 194 ಗ್ರಾಮ್ ವೆಯ್ಟ್ ಇರುವಂಥದ್ದು. ಓವರಾಲ್ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಮಾತ್ರ ಹೆವಿ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ ಆಯಿತಾ. ಟೆಕ್ನೋದವರಿಂದ ಇಷ್ಟು ಒಳ್ಳೆಯ ಬಿಲ್ಡನ್ನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ಇಂಪ್ರೆಸಿವ್ ಡಿಸೈನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಖತ್ತಾಗಿದೆ. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತನಾಡಬೇಕು ಅಂತ ಅಂದರೆ ಈ ಮೈನ್ ಡಿಸ್ಪ್ಲೇ ಏನಿದೆ ಇದು 6.9 ಇಂಚಿನ ಫೋಲ್ಡಬಲ್ LTPO ಅಮೋಲೆಡ್ ಡಿಸ್ಪ್ಲೇ. ಸೊ ಅವಶ್ಯಕತೆ ಇರೋ ಟೈಮಲ್ಲಿ 10 ಹರ್ಟ್ಸಿಂದ 120 ಹರ್ಟ್ಸ್ ತನಕ ಅದು ವೇರಿ ಆಗುತ್ತೆ. 120 ಹರ್ಟ್ಸ್ನ ರಿಫ್ರೆಶ್ ರೇಟು ಮತ್ತು 1000 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ಸನ್ನು ಕೂಡ ಹೊಂದಿರುವಂಥದ್ದು. ಬಿಸಿಲಿಗೆ ಹೋದರೆ ಒಂದು ಲೆವೆಲ್ಲಿಗೆ ಡಿಸ್ಪ್ಲೇ ಬ್ರೈಟ್ ಆಗುತ್ತೆ. ಇನ್ನು ಸೆಕೆಂಡರಿ ಡಿಸ್ಪ್ಲೇ ಕೂಡ ಇದೆ. ನೋಡ್ತಾ ಇದ್ದಾರೆ ಹೊರಗಡೆ ತುಂಬ ಸಣ್ಣದು, 1.32 ಇಂಚಿನ ಒಂದು ಅಮೋಲೆಡ್ ಡಿಸ್ಪ್ಲೇ. ಇದು ಅಷ್ಟೊಂದು ಬ್ರೈಟ್ ಆಗಿಲ್ಲ ಆಯಿತಾ. 800 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ಸು. ಇದರಲ್ಲಿ ಅಂಥ ಹೆವಿ ಫೀಚರ್ ಏನು ಆ್ಯಡ್ ಮಾಡಿಲ್ಲ. ನೀವು ಟೈಮ್ ನೋಡ್ಕೊಬೋದು, ನೋಟಿಫಿಕೇಶನ್ ಬಂದರೆ ಇಲ್ಲೇ ಗೊತ್ತಾಗುತ್ತೆ, ವೆದರ್ ಚೆಕ್ ಮಾಡ್ಬೋದು, ಕ್ಯಾಲೆಂಡರು, ಕ್ಯಾಮ್ರಾ ಇದೆ ಆಯಿತಾ. ಸೊ ಈ ಮೈನ್ ಸೆನ್ಸಾರ್ನಲ್ಲೇ ಸೆಲ್ಫಿ ಎಲ್ಲ ತೊಗೊಬೋದು, ವಿಡಿಯೋ ತೊಗೊಬೋದು. ಅದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಅಲಾರಾಮ್ ಆಗಿರ್ಬೋದು ಮತ್ತು ವಾಯ್ಸ್ ರೆಕಾರ್ಡಿಂಗ್, ಕೆಲವೊಂದು ಫೀಚರ್ಸನ್ನು, ಕೆಲವೊಂದು ವಿಡ್ಜೆಟ್ಸನ್ನು ನೀವು ಈ ಒಂದು ಸೆಕೆಂಡರಿ ಡಿಸ್ಪ್ಲೇಗೆ ಯೂಸ್ ಮಾಡ್ಕೊಬೋದು. ಕಾಲ್ ಬಂತು ಅಂದರೂ ಕೂಡ ನೀವು ಬೇಕಾದ್ರೆ ಇಲ್ಲೇ ರಿಸೀವ್ ಮಾಡ್ಬೋದು. ಓಪನ್ ಮಾಡಿದ ತಕ್ಷಣ ಫೋನ್ ಕೂಡ ರಿಸೀವ್ ಆಗುತ್ತೆ. ಈ ರೀತಿ ಫೀಚರ್ ಎಲ್ಲ ಇದೆ. ಇನ್ನು ಈ ಫೋನ್ನ ರ್ಯಾಮ್ ಮತ್ತು ಸ್ಟೋರೇಜ್ ಬಗ್ಗೆ ಮಾತನಾಡಬೇಕು ಅಂತ ಅಂದರೆ ಸದ್ಯಕ್ಕೆ ಇದು ಒಂದೇ ಒಂದು ವೇರಿಯಂಟಲ್ಲಿ ಲಾಂಚ್ ಆಗಿದೆ. 8 GB ರ್ಯಾಮ್ ಮತ್ತು 256 GB ಸ್ಟೋರೇಜು. ಎಕ್ಸ್ಟೆಂಡೆಡ್ ರ್ಯಾಮ್ ಕೂಡ ಕೊಟ್ಟಿದ್ದಾರೆ ಆಯಿತಾ. ಅಂದರೆ ಸ್ಟೋರೇಜ್ನ ಅವಶ್ಯಕತೆ ಇರೋ ಟೈಮಲ್ಲಿ ರ್ಯಾಮ್ ರೀತಿ ಯೂಸ್ ಮಾಡ್ಕೊಳ್ಳುತ್ತೆ. ಇದರಲ್ಲಿರುವಂಥ ಸ್ಟೋರೇಜ್ ಟೈಪ್ ಬಂದ್ಬಿಟ್ಟು UFS 3.1 ಸ್ಟೋರೇಜು. ಸೂಪರ್ ವಿಷಯ. ಆದರೆ ಇದರಲ್ಲಿರುವಂಥ ರ್ಯಾಮ್ ಬಂದ್ಬಿಟ್ಟು LPDDR4X ರ್ಯಾಮ್, ಬೇಜಾರಾಗುವಂಥ ವಿಷಯ. ಇನ್ನು ಈ ಫೋನ್ನ ಪ್ರೊಸೆಸರ್ ಬಗ್ಗೆ ಮಾತನಾಡಬೇಕು ಅಂತ ಅಂದರೆ ಡೈಮೆನ್ಸಿಟಿ 8050 5G ಪ್ರೊಸೆಸರ್. ಈ ಪ್ರೈಸ್ ರೇಂಜಿಗೆ
ಹೆವಿ ಅಂದರೆ ಹೆವಿ ಕಡಿಮೆ ಪವರ್ನ ಹೊಂದಿರುವಂಥ ಪ್ರೊಸೆಸರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಥದ್ದು ಬೆಂಚ್ಮಾರ್ಕ್ ಚೆಕ್ ಮಾಡಿದಂಗೆ ಸುಮಾರು 5,80,90,000 ತನಕ ರೇಟಿಂಗನ್ನು ಕೂಡ ಬರೋಂಥ ಸಾಮರ್ಥ್ಯ ಈ ಒಂದು ಪ್ರೊಸೆಸರ್ಗಿದೆ. ಅಂದರೆ ಹೆವಿ ಪವರ್ ಕಡಿಮೆ ಅಂತ ಅನ್ನಲ್ಲ, ಹೈಯರ್ ಮಿಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಯಿತಾ. ಬಟ್ ಈ ಬೆಲೆಗೆ ನನಗನ್ನಿಸ್ದಂಗೆ ಕಡಿಮೆ ಆಯಿತು, ಇದಕ್ಕಿಂತ ಪವರ್ಫುಲ್ ಆಗಿರುವಂಥದ್ದು ಕೊಡ್ಬೋದಾಗಿತ್ತು. ನಾನು BGMIನ ಚೆಕ್ ಮಾಡ್ದಂಗೆ ಸ್ಮೂತಲ್ಲಿ ನೀವು ಎಕ್ಸ್ಟ್ರೀಮಲ್ಲೂ ಕೂಡ ಆಡ್ಬೋದು, ಒಂದು ಲೆವೆಲಿಗೆ ಸ್ಮೂತಾಗಿ ಪ್ಲೇ ಆಗುತ್ತೆ. ನೀವು ಇದರಲ್ಲಿ ಇಟ್ಕೊಂಡ್ರಿ HDR ಇಟ್ಕೊಂಡ್ರಿ ಅಂದರೆ ಅಲ್ಟ್ರಾ ಪ್ಲೇ ಆಗುತ್ತೆ. ಅದು ಸ್ವಲ್ಪ ನಿಮಗೆ ಕೆಲವೊಂದು ಟೈಮ್ ಅದು ಲ್ಯಾಗಿ ಅಂತ ಅನ್ನಿಸ್ಬೋದು. ಒಟ್ಟಿಗೆ ಪರ್ಫಾರ್ಮೆನ್ಸ್ ವೈಸು ಇದಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಇದಕ್ಕಿಂತ ಪವರ್ಫುಲ್ ಆಗಿರುವಂಥದ್ದು ಕಣ್ಣು ಮುಚ್ಕೊಂಡು ಸಿಗುತ್ತೆ ನಿಮಗೆ ಈ ಪ್ರೈಸ್ ರೇಂಜಿಗೆ. ಯಾವ ಫೋನ್ ತೊಗೊಂಡ್ರು ಇದಕ್ಕಿಂತ ಪವರ್ಫುಲ್ ಆಗಿರೋದು ಸಿಗುತ್ತೆ ಈ ಬೆಲೆಗೆ. ಕಡಿಮೆ ಆಯಿತು. ಇನ್ನು ಈ ಫೋನ್ನ ಕ್ಯಾಮ್ರಾ ಬಗ್ಗೆ ಮಾತನಾಡಬೇಕಂತ ಅಂದರೆ ರೇರಲ್ಲಿ 2 ಕ್ಯಾಮ್ರಾ ಇದೆ. ಅದರಲ್ಲಿ ಮೇನ್ ಸೆನ್ಸರ್ ಬಂದ್ಬಿಟ್ಟು 64 MP 1.7 ಅಪರ್ಚರ್ನ ಹೊಂದಿರುವಂಥ ಮೇನ್ ಸೆನ್ಸರ್. ಇದರಲ್ಲಿ ಯಾವುದೇ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ ಇಲ್ಲ. ಆ ಸ್ಯಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಅಂದರೆ ಇದು ಫೋಲ್ಡಬಲ್ ಫೋನ್ ಆಗಿರೋದ್ರಿಂದ ಈ ಮೇನ್ ಸೆನ್ಸರ್ ಮೇಲೆ ಸೆಲ್ಫಿ ಕೂಡ ತಗೊಬೋದು. ಆ ಸ್ಯಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾರ್ಮಲ್ ಸೆಲ್ಫಿನ ತೋರಿಸ್ತಾ ಇದ್ದೀನಿ, ಕೆಲವೊಂದು ಪೋರ್ಟ್ರೈಟಲ್ಲಿ ತೆಗೆದಿರುವಂಥದ್ದು ಕೂಡ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬರ್ತಿದೆ ಆಯಿತಾ. ಆಬ್ವಿಯಸ್ಲಿ ಅಂದರೆ ರೇರ್ ಕ್ಯಾಮ್ರಾದಲ್ಲಿ ಸೆಲ್ಫಿ ತಗೊಳ್ಳೋದ್ರಿಂದ ಕ್ಲಾರಿಟಿ ತುಂಬ ಚೆನ್ನಾಗಿ ಬರುತ್ತೆ. ಒಟ್ಟಿಗೆ ಕ್ಯಾಮ್ರಾ ಪರವಾಗಿ ಓಕೆ ಅಂತೀನಿ ಆಯಿತಾ, ಬೆಂಕಿ ಅಂತ ಅನ್ನುವುದಿಲ್ಲ. ಇನ್ನೊಂದು 13 MP ಅಲ್ಟ್ರಾ ವೈಡ್ ಆ್ಯಂಗಲ್ ಲೆನ್ಸ್ ಕೊಟ್ಟಿದ್ರೆ ಕ್ಲಾರಿಟಿ ಚೆನ್ನಾಗಿದೆ ಒಂದು ಲೆವೆಲ್ಗೆ. ಆ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಝೂಮ್ ಮಾಡಿದ್ರು ಕೂಡ ಒಂದು ಲೆವೆಲಿಗೆ ಕ್ಲಾರಿಟಿ ರಿಟೇನ್ ಆಗಿರುತ್ತೆ. ಕಲರ್ಸ್ ಎಲ್ಲ ಒಂದು ಲೆವೆಲಿಗೆ ಓಕೆ ಅಂತ ಅನ್ನಿಸ್ತು. ಒಟ್ಟಿಗೆ ಕ್ಯಾಮ್ರಾ ನಾನು ಓವರ್ ಹೇಳಬೇಕು ಅಂದರೆ ಹೇಳಿದ್ನಲ್ಲ, ಈ ಬೆಲೆಗೆ ಇದರ ಅಪ್ಪನಂಥ ಕ್ಯಾಮ್ರಾಗಳು ಕೂಡ ನಿಮಗೆ ಸಿಗುತ್ತೆ. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತ ಅಂದರೆ 32 MP ಫ್ರಂಟ್ ಕ್ಯಾಮ್ರಾ ಇದೆ. ಸೊ ಇದು ಪರವಾಗಿಲ್ಲ, ನಾರ್ಮಲ್, ಇದೇನು ಸ್ಪೆಷಲ್ ಅಂತ ಅನಿಸಿಲ್ಲ, ಚೆನ್ನಾಗಿದೆ. ಯಾವ ಫೋನ್ ತೊಗೊಂಡ್ರು ಕೂಡ ಇದೇ ಕ್ಲಾರಿಟಿ ಸಿಗುತ್ತೆ ನಿಮಗೆ, ಏನು ಡಿಫ್ರೆಂಟ್ ಅಂತ ಅನ್ನಿಸ್ಲಿಲ್ಲ. ಫ್ರಂಟ್ ಕ್ಯಾಮ್ರಾಗಿಂತ ನೀವು ಹಿಂಗೆ ಸೆಲ್ಫಿ ತೊಗೊಂಡ್ರೆ ಫೋಲ್ಡ್ ಮಾಡಿಕೊಂಡು ಈ ಸೆಕೆಂಡ್ ಡಿಸ್ಪ್ಲೇನಲ್ಲೇ ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ಅದು ನೋಡ್ಕೊಂಡು ನೀವು ಫೋಟೋ ತಗೊಂಡ್ರೆ ಬೆಂಕಿ ಒಳ್ಳೆ ಕ್ಲಾರಿಟಿ ಫೋಟೋ ಬರುತ್ತೆ, ಮಾತ್ರ ತುಂಬ ವೈಡಾಗಿ ಕೂಡ ಬರುತ್ತೆ ನಿಮಗೆ. ಸೊ ಆ ಥರ ತಕ್ಕೊಬೋದು. ಆ ಎಲ್ಲ ಸ್ಯಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ವಿಡಿಯೋಗ್ರಫಿಗೆ ಬಂತು ಅಂತ ಅಂದರೆ ಈ ರೇರ್ ಕ್ಯಾಮ್ರಾ ನಾರ್ಮಲ್ಲಾಗಿ ಹಿಂಗೆ ಶೂಟ್ ಮಾಡ್ಬೇಕಾದ್ರೆ 4K ವಿಡಿಯೋ ರೆಕಾರ್ಡ್ ಮಾಡುತ್ತೆ. ಹಿಂಗೆ ಫೋಲ್ಡ್ ಮಾಡಿಕೊಂಡು ಹಿಂಗೆ ರೆಕಾರ್ಡ್ ಮಾಡ್ಬೇಕಾದ್ರೆ ಬರೀ ಫುಲ್ HD ರೆಕಾರ್ಡ್ ಮಾಡುತ್ತೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಇನ್ನು ಫ್ರಂಟ್ ಕ್ಯಾಮ್ರಾ 2K ರೆಸೊಲ್ಯೂಷನ್ ರೆಕಾರ್ಡ್ ಮಾಡುತ್ತೆ. ರೇರ್ ಕ್ಯಾಮ್ರಾ ಕ್ಲಾರಿಟಿ ಒಂದು ಲೆವೆಲ್ಗೆ ಪರವಾಗಿಲ್ಲ, ಬಟ್ ಫೋಲ್ಡ್ ಮಾಡಿದಾಗಲೂ ಕೂಡ 4K ರೆಕಾರ್ಡ್ ಮಾಡಿದರೆ ಬೆಂಕಿ ಇರ್ತಿತ್ತು. ಇನ್ನು ಸೆಕ್ಯೂರಿಟಿ ಬಗ್ಗೆ ಮಾತನಾಡಬೇಕಂತಂದರೆ ಈ ಫೋನಲ್ಲಿ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಸೆನ್ಸಾರ್ ಇದೆ. ಫಾಸ್ಟ್ ಆಗಿದೆ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಹೆವಿ ಫಾಸ್ಟ್ ಆಗಿದೆ. ಕ್ಲಿಕ್ ಮಾಡಿದ ತಕ್ಷಣ ಪಟ್ ಅಂತ ಓಪನ್ ಆಗುತ್ತೆ. ಫೇಸ್ ಅನ್ಲಾಕ್ ಕೂಡ ಇದೆ. ಯೂಶಲಿ ಹಿಂಗೆ ಓಪನ್ ಮಾಡಿದ ತಕ್ಷಣ ಅದೇ ಆಟೋಮೆಟಿಕ್ಕು ಅನ್ಲಾಕ್ ಮಾಡ್ಕೊಂಬಿಡುತ್ತೆ ಪಟ್ ಅಂತ. ಈಗ ನೋಡಿ ತೋರಿಸ್ತೀನಿ, ಹಿಂಗೆ ಓಪನ್ ಮಾಡ್ತೀರಾ ಪಟ್ ಅಂತ ನೋಡಿ ಅನ್ಲಾಕ್ ಆಯಿತು. ಸೊ ಈ ರೀತಿ ಫೇಸ್ ಅನ್ಲಾಕು ಕೂಡ ಒಂದು ಲೆವೆಲಿಗೆ ಫಾಸ್ಟ್ ಆಗಿದೆ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತನಾಡಬೇಕಂತ ಅಂದರೆ ಈ ಫೋನಲ್ಲಿ 4000 mAh ಕೆಪಾಸಿಟಿಯ ಬ್ಯಾಟ್ರಿ ಇದೆ. ಫೋಲ್ಡಬಲ್ ಫೋನಿಗೆ 4000 ಅಂತ ಅಂದರೆ ಜಾಸ್ತಿನೇ ಒಂದು ಲೆವೆಲ್ಗೆ ಅಂತ ಅನ್ಬೋದು. ಮೆಜಾರಿಟಿ ಬ್ರ್ಯಾಂಡ್ಗಳು 4000ಕ್ಕಿಂತ ಕಡಿಮೆನೇ ಕೊಟ್ಟಿರ್ತಾರೆ. ಮತ್ತು ಬಾಕ್ಸ್ ಒಳಗೂ ಕೂಡ ಅವರು 45 ವ್ಯಾಟಿನ ಫಾಸ್ಟ್ ಚಾರ್ಜರ್ ಕೊಟ್ಟಿದ್ದಾರೆ, ಅದರಿಂದ ಕಾಂಪನ್ಸೇಟ್ ಆಗಬಹುದು. ಬಟ್ ಈ ಪ್ರೈಸ್ ರೇಂಜಿಗೆ ಈ ಕೆಲವೊಂದು ಸ್ಮಾರ್ಟ್ಫೋನ್ ಅವರಂತೂ 100 ವ್ಯಾಟ್ 150 ವ್ಯಾಟ್ ಎಲ್ಲ ಕೊಡ್ತಾರೆ. ಇನ್ನು ಸ್ಪೀಕರಿಗೆ ಬಂತು ಅಂತ ಅಂದರೆ 2 ಸ್ಪೀಕರ್ ಇದೆ, ಡ್ಯುಯಲ್ ಸ್ಪೀಕರು, ಸ್ಟೀರಿಯೋ ರೀತಿ ಕೆಲಸವನ್ನು ಮಾಡುತ್ತೆ. ಬಾಟಮ್ ಫೈರಿಂಗ್ ಒಂದು, ಇನ್ನೊಂದು ಇಯರ್ ಪೀಸ್ ಈ ಕ್ಯಾಮ್ರಾ ಮೇಲ್ಗಡೆ ತೋರಿಸ್ತಾ ಇದ್ದೀನಿ. ಈ ಜಾಗದಲ್ಲಿ ಇನ್ನೊಂದು ಸ್ಪೀಕರ್ ಇದೆ. ಒಂದು ಲೆವೆಲಿಗೆ ಜೋರಾಗಿ ಕೇಳುತ್ತೆ, ಕ್ಲಾರಿಟಿ ಕೂಡ ಒಂದು ಲೆವೆಲಿಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಇನ್ನು OS ಬಗ್ಗೆ ಮಾತನಾಡಬೇಕಂತಂದರೆ Android 13 ಬೇಸ್ ರನ್ ಆಗ್ತಿರುವಂಥ ಹೈ OS, ಟೆಕ್ನೋದವ್ರದ್ದೇ OS ಇದು. ಸೊ ಇದರಲ್ಲಿ ಕೆಲವೊಂದು ಬೇಡದಿರೋಂಥ ಅಪ್ಲಿಕೇಶನ್ಗಳೆಲ್ಲ ಇದೆ. ಕ್ಲೋಸ್ಟು ತುಂಬ ಅನ್ನಲ್ಲ, ಒಂಥರ ಸ್ಟಾಕ್ ಆ್ಯಂಡ್ರಾಯ್ಡ್ ಅನ್ನಂಗೂ ಇಲ್ಲ, ಈ ಕಡೆ ಥೀಮ್ಡ್ OS ಅಂತ ಅನ್ನಂಗೂ ಇಲ್ಲ. ಸ್ಮೂತಾಗಂತೂ ಇದೆ, ಚೆನ್ನಾಗಿ ಆಪ್ಟಿಮೈಸ್ ಮಾಡಿದ್ದಾರೆ. ಕಸ್ಟಮೈಸೇಷನ್ ಎಲ್ಲ ಕೆಲವೊಂದು ಇದೆ. ನೋಡಿ, ನನಗೇನೋ ಅಂತ ಹೆವಿ ಚೆನ್ನಾಗಿದೆ ಬೆಂಕಿ ಅಂತ ಅನ್ನಲ್ಲ. ಕೆಲವು ಜನಕ್ಕೆ ಇದು ಇಷ್ಟ ಆದರೂ ಆಗಬಹುದೇನೋ, ಸುಮಾರಾಗಿದೆ, ನೋಡ್ತಾ ಇದ್ದೀರಾ. ಇನ್ನು ಇದರಲ್ಲಿ ನಮಗೆ ಡ್ಯುಯಲ್ ಬ್ಯಾಂಡ್ ವೈಫೈನ ಜೊತೆಗೆ Wi-Fi 6 ಕೂಡ ಸಿಗ್ತದೆ, ಒಂದು ಒಳ್ಳೆ ವಿಷಯ. ಬ್ಲೂಟೂತ್ ಆಬ್ವಿಯಸ್ಲಿ ಇದ್ದೇ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ, ಇದರಲ್ಲೂ ಇದೆ. ಕ್ಯಾರಿಯರ್ ಅಗ್ರಿಗೇಷನ್ ಸಪೋರ್ಟ್ ಇದೆ, ಸೂಪರ್. 2 ಸಿಮ್ಮನ್ನು ಹಾಕ್ಬೋದು, 2 ಕೂಡ 5G ಸಪೋರ್ಟ್ ಆಗುತ್ತೆ. ನಮ್ಮ ಭಾರತದ ಎಲ್ಲ 5G ಬ್ಯಾಂಡ್ಗಳು ಸಪೋರ್ಟ್ ಆಗುತ್ತೆ. ಅವಶ್ಯಕತೆ ಇರುವಂತೆಲ್ಲ ಬೇಸಿಕ್ ಸೆನ್ಸರ್ಸ್ನ ಈ ಒಂದು ಫೋನಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಇದಿಷ್ಟು ಕೆಲವೊಂದು ಮೇನ್ ಫೀಚರ್. ನೀವು ಹಾಗಾದರೆ ಕೇಳ್ಬೋದು, ಈ ಸ್ಮಾರ್ಟ್ಫೋನ್ನ 50,000 ಕೊಟ್ಟು ಪರ್ಚೇಸ್ ಮಾಡ್ಬೋದಾ ಅಂತ. ನಾನಂತೀನಿ, ನೋಡ್ರಪ್ಪ, ನೀವು ಫ್ಲಿಪ್ ಫೋನ್ ಅಂತ ಇಟ್ಕೊಂಡ್ಬಿಟ್ಟು ಶೋಕಿ ಮಾಡೋರು ಯಾರು ಇದ್ದೀರಾ ಅಂತ ಅಂದರೆ ತಗೊಳ್ಳಿ. ಹೈಯರ್ ಎಂಡಲ್ಲಿ ಫೋಲ್ಡಬಲ್ ಫೋನ್ ತೊಗೊಂಡ್ರೆ ಬೆಂಕಿ ಇರುತ್ತೆ ನಂಗೆ ಅನ್ನಿಸ್ದಂಗೆ.
ಮೋಟೋದು ಕೆಲವೊಂದು ಚೆನ್ನಾಗಿದೆ, ಸ್ಯಾಮ್ಸಂಗಿಂದು ಕೂಡ ಕೆಲವೊಂದು ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿಲ್ಲ ಅಂತಲ್ಲ, ಬೆಲೆನೂ ಕೂಡ ಹೇಳಿದ್ನಲ್ಲ ಮೋಸ್ಟ್ ಅಫೋರ್ಡಬಲ್, ಸದ್ಯಕ್ಕೆ ಒನ್ ಆಫ್ ದ ಮೋಸ್ಟ್ ಅಫೋರ್ಡಬಲ್ ಫ್ಲಿಪ್ ಫೋನ್. ಚೆನ್ನಾಗಿದೆ, ಶೋಕಿ ಮಾಡೋರಿಗೆ ನೋಡಿ ಯೂಸ್ ಆಗುತ್ತೆ. ಬಟ್ ಪರ್ಫಾರ್ಮೆನ್ಸ್ ಬೇಕು ನನಗೆ, ಎಲ್ಲ ಚೆನ್ನಾಗಿರಬೇಕು ಅಂದರೆ ಅಲ್ಲ, ಆಯಿತಾ. ಒಂದನ್ನು ಏನೋ ಸಿಗ್ತದೆ ಅಂದರೆ ಇನ್ನೊಂದು ನೀವು ಕಳ್ಕೊಳ್ಳೇಬೇಕಾಗುತ್ತೆ. ಸೂಪರ್ ಆಗಿರುವಂಥ ಫ್ಲಿಪ್ ಫೋನ್ ಸಿಗ್ತದೆ, ಬಟ್ ಕೆಲವೊಂದು ಕಾಂಪ್ರಮೈಸ್ ನೀವು ಮಾಡಿಕೊಳ್ಳೇಬೇಕು. ಸೊ ಇದಿಷ್ಟು ಈ ಸ್ಮಾರ್ಟ್ಫೋನ್ ಬಗ್ಗೆ ನನ್ನ ಆನೆಸ್ಟ್ ಒಪಿನಿಯನ್ನು. ನಿಮ್ಗೇನು ಅನ್ನಿಸ್ತು ಕಾಮೆಂಟ್ ಮಾಡಿ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ವೀಡಿಯೋಗಳು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.